ಹಾಯ್ ಗಾಯ್ಸ್, ಇವತ್ತು ನಾನು ಬ್ರೆಡ್ ಮತ್ತು ಡೈರಿ ಮಿಲ್ಕ್ ಯೂಸ್ ಮಾಡಿ ನಾನು ಡೈರಿ ಮಿಲ್ಕ್ ಸ್ನ್ಯಾಕ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಬನ್ನಿ ಹೇಗೆ ಮಾಡೋದು ಅಂತ ನೋಡ್ತೀನಿ. ಸೊ ಇವಾಗ ನಾವು 2 ಸ್ಲೈಸ್ ಬ್ರೆಡ್ ತಗೊಂಡು ಫಸ್ಟು ಮೇಲೆ ಇಕ್ಕೋಣ. ಈಗ 1 ಪೀಸ್ ಆಫ್ ಡೈರಿ ಮಿಲ್ಕ್ ತಗೊಂಡು ಇನ್ನೊಂದು ಸ್ಲೈಸ್ ಆಫ್ ಬ್ರೆಡ್ ತಗೊಂಡು ಇದ್ರ ಮೇಲೆ ಹಾಕಿ ಈ ತರ ಒಂದು ಸರ್ಕಲ್ ಶೇಪ್ ಅದನ್ನು ಒಂದು ಕ್ಯಾಪ್ ತಗೊಂಡು ಇದ್ರ ಮೇಲೆ ಇಕ್ಕಿ ಪ್ರೆಸ್ ಮಾಡಿ ಸ್ವಲ್ಪ ಪ್ರೆಸ್ ಮಾಡೋಣ. ಪ್ರೆಸ್ ಮಾಡಿದ್ಮೇಲೆ ಈ ಎಕ್ಸ್ಟ್ರಾ ಪಾರ್ಟ್ಸ್ ಎಲ್ಲ ತೆಗೆಯೋಣ. ಈಗ ಇದನ್ನ ಈಗ ಇದು ಇಡ್ಲಿ ಶೇಪಲ್ಲಿ ಬರುತ್ತೆ. ಬನ್ನಿ ನೆಕ್ಸ್ಟ್ ಪ್ರೊಸೆಸ್ ಈಗ ನಾವು ಸ್ಟವ್ ಹಾಗೆ ನಾವು ಸ್ವಲ್ಪ ಆಯಿಲ್ ತಗೊಂಡು ಒಂದೊಂದಾಗಿ ತಗೊಂಡು ಹಾಕೋಣ. ಈಗ ಇದು ಆಯಿಲ್ ಜೊತೆ ಕ್ಲೀನ್ ಫ್ರೈ ಆಗ್ತದೆ. ಈಗ ತಿರುವು ಹಾಕೋಣ. ಈಗ ಇದು ಈಗ ಒಂದು ಬೌಲ್ ತಗೊಂಡು ಸರ್ವ್ ಮಾಡೋಣ. ನಾವು ಒಳಗಡೆ ಡೈರಿ ಮಿಲ್ಕ್ ನೋಡೋಣ. ವಾವ್.